ಎಲ್ಲೋ ಬಟನ್ನ 3 ಸೆಕೆಂಡ್ ಪ್ರೆಸ್ ಮಾಡಿಕೊಳ್ಳಿ. ಬ್ಲಿಂಕ್ ಆಗುತ್ತೆ. ಬ್ಲಿಂಕ್ ಇದು ಪಕ್ಕ ಮೂವ್ ಆಗೋಕ್ಕೆ. ಈಗ ಅದು 0 ಇರೋದು 130 ಸೆಕೆಂಡ್ ಮಾಡ್ತೀನಿ. 103 ಸೆಕೆಂಡ್. ಇದು ಪಕ್ಕ ಮೂವ್ ಆಗುತ್ತೆ. ಇದು ಜಾಸ್ತಿ ಮಾಡ್ಕೊಳ್ಳೋಕೆ. ಇದು ಪಕ್ಕ ಮೂವ್ ಮಾಡ್ಕೊಳ್ಳೋಕ್ಕೆ, ಇದು ಟೈಮಿಂಗ್ ಜಾಸ್ತಿ ಮಾಡೋಕ್ಕೆ. ಈಗ ಇದನ್ನು ಮತ್ತೆ ಪ್ರೆಸ್ ಮಾಡಿದರೆ 2 ಸರಿ ಮತ್ತೆ ಬರುತ್ತೆ. ಈಗ 322 ಇದೆ. ಇದನ್ನು ನಾನೀಗ 72 ಸೆಕೆಂಡ್ ಮಾಡ್ತೀನಿ. ಪ್ರೆಸ್ ಮಾಡಿಕೊಡಿ. ಮತ್ತೆ ಇದನ್ನು ಪ್ರೆಸ್ ಮಾಡಿ ಕೂಲಿಂಗ್ ಡೇ ಬರುತ್ತೆ. ಇದೇನು ಬೇಡ.